ನಾಯಕರು ಯೂಸ್ ಮಾಡಿದ್ದಾರೆ, ಬಿಜೆಪಿ ನಾಯಕರು ಮಾತಾಡ್ತಾರೆ. ಒಬ್ಬ ಸಂಸದರ ಮಗ ಎಂಎಲ್ಎ ಮಾತನಾಡ್ತಾ ಹೇಳಿದ್ರು, ನಾನು ಅವರನ್ನ ಸಂದರ್ಶನ ಮಾಡಕ್ ಹೋದಾಗ, ಶಿವ ಅವರೇ ನಿಮ್ಮ ಜಿಲ್ಲೆಯ ರಾಜಕಾರಣ ನಮ್ಮ ಜಿಲ್ಲೆ ಮೇಲೆ ಪರಿಣಾಮ ಬೀರ್ತು ಅಂತ. ಯಾಕೆಂದ್ರೆ ಅವರೆಲ್ಲ ಗೆದ್ದಿದ್ದು 16,000 ಓಟ್ ಲೀಡ್ ಅಲ್ಲಿ. ಅವ್ರು ಹೇಳಿದ್ರು ಮಂಡ್ಯ ಜಿಲ್ಲೆಯ ರಾಜಕಾರಣ ರಾಜ್ಯದ ಬೇರೆ ಬೇರೆ ಲೋಕಸಭಾ ಕ್ಷೇತ್ರದ ಮೇಲೆ ಪ್ರಭಾವ ಬೀರಿತು, ಫಲಿತಾಂಶಕ್ಕೆ ಕಾರಣ ಆಯಿತು ಅಂತ. ಬಟ್ ಅವತ್ತಿನ ಸನ್ನಿವೇಶ ಇವತ್ತಿನ ಸನ್ನಿವೇಶ ಭಾಳ ವ್ಯತ್ಯಾಸ ಇದೆ. ನೀವಾಗಲೇ ಹೇಳ್ತಾ ಇದ್ದೀನಿ, ನಾನು ಮಂಡ್ಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದೀನಿ ಅಂತ. ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಇಲ್ಲ ಸುಮಲತಾ ಬಿಜೆಪಿ ಬೆಂಬಲ ಕೊಟ್ಟಿದ್ದಾರೆ, ನೆಕ್ಸ್ಟ್ ಬೆಂಗಳೂರು ಸೌತು ನಾರ್ತೋ ಹೋಗ್ಬಿಡ್ತಾರೆ ಇವರು, ಮಂಡ್ಯದಲ್ಲಿ ಇಲ್ಲ ಅಂತ ಹೇಳ್ತಾರೆ. ನನಗೆ ಇದು ತುಂಬಾ ವಿಚಿತ್ರ ಅನ್ಸುತ್ತೆ. ಅದಕ್ಕೆ ಏನಕ್ಕೆ ಅಂದ್ರೆ, ಈ ಆ ಒಂದು ಉದ್ದೇಶ ಇದ್ದಿದ್ರೆ ನಾನು ಆವತ್ತಿನ ದಿನಕ್ಕೆ ಡಿ ಕೆ ಶಿವಕುಮಾರ್ ಅವರು ಅದನ್ನೇ ತಾನೇ ಆಫರ್ ಮಾಡಿದ್ದು ನನಗೆ, ನೀವು ಮಂಡ್ಯ ಬೇಡ, ನಾವು ಅದನ್ನ ಜೆ ಡಿ ಎಸ್ಗೆ ರಿಸರ್ವ್ ಮಾಡಿಬಿಟ್ಟಿದ್ವಿ, ನೀವು ನಾರ್ತ್ ಸೌತ್ ಎರಡರಲ್ಲಿ ಯಾವ್ದು ಬೇಕೋ ನಾವು ಕೊಡ್ತೀವಿ ಅನ್ಬೇಕಾದ್ರೆ ನಾನು ಆವತ್ತೇ ರಿಜೆಕ್ಟ್ ಮಾಡಿದೆ. ಆಸೆ ಇದ್ದಿದ್ರೆ ನಾನು ಆವತ್ತೇ ನಿಂತ್ಕೋಬಹುದಾಗಿತ್ತಲ್ಲ. ಈಗ ಮುಂದಿನ 2024 ಲೋಕಸಭಾ ಚುನಾವಣೆಗೆ ಮಂಡ್ಯ ಲೋಕಸಭೆಯಿಂದ ತಾವು ಸ್ಪರ್ಧೆ ಮಾಡ್ತೀರಿ. ನೀವು ಲೋಕಸಭಾನೋ ಇನ್ನೊಂದೋ ಇನ್ನೊಂದು ಎಲೆಕ್ಷನು ಅದೆಲ್ಲ ಒಂದು ಪಕ್ಕಕ್ಕಿಟ್ಟರೆ, ನಾನು ರಾಜಕಾರಣದಲ್ಲಿದ್ದರೆ ಅದು ಮಂಡ್ಯದಿಂದ, ಇಲ್ಲ ಅಂದರೆ ನಾನು ಹ್ಯಾಪಿಲಿ ಐ ವಿಲ್ ಬಿ ಅಟ್ ಹೋಮ್. ಮಂಡ್ಯ ಬಿಟ್ಟು ಬೇರೆ ಕಡೆ ರಾಜಕಾರಣ ಮಾಡೋದಿಲ್ಲ? ಇಲ್ಲ. ನಿಮ್ಮ ರಾಜಕೀಯ ಜೀವನ ಮಂಡ್ಯದಲ್ಲೇ ಆರಂಭ ಆ್ಯಂಡ್ ಅಂತ್ಯ ಮಂಡ್ಯದಲ್ಲೇ. ಹೌದು. ಅಭಿಷೇಕ್ ಅಂಬರೀಷ್ ಅವರು ಮದುವೆ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಸೇರಿದಂತೆ ಗಣ್ಯರನ್ನು ಕರೆದಿದ್ದೀರಿ, ಅದರ ಪ್ರಿಪ್ರೇಷನ್ಸ್ ಹೇಗೆ ನಡೀತಿದೆ? ನೋಡಿ, ಅದಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ. ಆ್ಯಕ್ಚುಲಿ ಎಲೆಕ್ಷನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ, ಅದಾದಮೇಲೆ ಆ್ಯಕ್ಚುಲಿ ನನ್ನ ಪಾಪ ಅವ್ರಿಗೆ ಟೈಮ್ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಜೊತೆಯಲ್ಲಿ, ಅವ್ರು ನೋಡ್ಕೋತಾ ಇದ್ದಾರೆ ಕೆಲಸನೆಲ್ಲ. ಇನ್ನೇ ನಾನಷ್ಟು ತಲೆ ಕೆಡಿಸ್ಕೋತಾ ಇಲ್ಲ. ಮಹಿಳೆಯರ ರಾಜಕಾರಣದಲ್ಲಿ ಇದ್ದಾಗ ಅಟ್ಲೀಸ್ಟ್ ಯಾರೋ ಬೆನ್ನೆಲುಬಾಗಿ ನಿಂತು ರಾಜಕಾರಣ ಸಲಹೆ ಸಹಕಾರಗಳನ್ನ ಕೊಡ್ತಾ ಬರ್ತಿರ್ತಾರೆ. ಬಟ್ ನಾನು ನೋಡ್ದಂಗೆ, ನಾನು ಕಂಡಂತೆ, ನೀವೇ ಎಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡು ಅಂದ್ರೆ ಸಲಹೆಗಳನ್ನ ಪಡಿತೀರಿ, ಆದರೆ ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡು ಮುಂದೆ ಹೋಗ್ತಾ ಇದ್ದೀರಿ. ಬಟ್ ಇದು ಎಷ್ಟರ ಮಟ್ಟಿಗೆ ಮುಂದೆ ನಿಮ್ಮನ್ನ ರಾಜಕೀಯ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ? ಬೇರೆ ಏನಾರು ಆಸೆಗಳಿದೆಯಾ? ಸಿ ಎಂ ಆಗ್ಬೇಕು, ಇಲ್ಲ ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕು, ಆ ಥರ ಏನಾರು ಇದೆಯಾ? ಮಹತ್ವಾಕಾಂಕ್ಷೆ ಆ ಥರ ಅಲ್ಲ, ಮಹತ್ವಾಕಾಂಕ್ಷೆ ಆಗಿರ್ಬೇಕಲ್ಲ ಜೀವನದಲ್ಲಿ? ನಿಜವಾಗ್ಲೂ ಇಲ್ಲ ನನಗೆ, ಯಾಕೆಂದ್ರೆ ರಾಜಕಾರಣನೇ ನಮ್ಗೊಂದು ಆಕಸ್ಮಿಕ. ನಮ್ಮ ನೇಚರ್ಗೆ ನಮ್ಮ ಟೆಂಪರ್ಮೆಂಟ್ಗೆ ತುಂಬ ವಿರುದ್ಧ ಇದೆ. ಯಾಕೆಂದ್ರೆ ನಾವು ಎಲ್ಲ, ನಾನು ಎಲ್ಲೂ ಸುಳ್ಳು ಹೇಳೋಕ್ಕೆ ಅವಾಯ್ಡ್ ಮಾಡ್ತೀನಿ. ಆ ರೀತಿ ಸುಳ್ಳು ಹೇಳಿ ರಾಜಕಾರಣ ಮಾಡೋಕೆ ನನಗೆ ಇಷ್ಟ ಇಲ್ಲ. ಬಟ್ ಅಲ್ಲಲ್ಲಿ ನಾವು ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ಬೇಕಾಗಿರುತ್ತೆ. ಸುಳ್ಳು ಹೇಳದೆ ಇದ್ರೂ ನಮ್ಗೆ ಅನಿಸಿದ್ದನ್ನ ಎಲ್ಲ ಕಡೆ ನಾವು ಹೇಳೋಕ್ಕಾಗೋದಿಲ್ಲ ರಾಜಕಾರಣದಲ್ಲಿ. ಸೊ ಹಂಗಾಗಿ ನಮ್ಮ ಟೆಂಪರ್ಮೆಂಟ್ಗೆ ಸ್ವಲ್ಪ ಅದು ಸೆಟ್ ಆಗೋದು ಕಷ್ಟ. ಆಮೇಲೆ ಇಲ್ಲಿ ಸ್ವಲ್ಪ ನೀವು ಎಲ್ಲಿ ಬೆಳೀತಿದ್ರೋ ಅಲ್ಲೆಲ್ಲೇ ತುಳಿಬೇಕು ಅಂತ ನೋಡೋರು ತುಂಬ ಜಾಸ್ತಿ. ಬೆನ್ನಿಗೆ ಚೂರಿ ಹಾಕೋರು ಇನ್ನ ಫುಲ್ ರಾಜಕಾರಣದಲ್ಲಿ ಅದೇ ಇದ್ದಾರೆ. ಅಂಬರೀಷ್ ಅವ್ರಿಗೇನೆ ಎಷ್ಟೋ ಅನುಭವ ಆಗಿತ್ತು. ನಾವು ಆವತ್ತಿನ ಕಾಲಕ್ಕೇನೆ ಅವ್ರಿಗೆ ನೀವು ಬಿಟ್ಟುಬಿಡಿ, ನಿಮ್ಗೆ ಯಾಕೆ ಬೇಕು ಅನ್ನೋಂತ ಮಾತನ್ನು ಎಷ್ಟೋ ಸತಿ ನಾವು ಹೇಳಿದ್ವಿ ಅವ್ರಿಗೆ. ಸೊ ಯಾಕೆಂದ್ರೆ ಆ ಕಹಿ ಅನುಭವ ಇದೆಯಲ್ಲ, ನಾವು ಪ್ರತ್ಯಕ್ಷವಾಗಿ ನೋಡಿದ್ವಿ. ಅವರು ಯಾವ ರೀತಿ ಎಲ್ಲರನ್ನ ಒಂದು ಸೇರಿಸ್ಕೊಂಡು ಎಲ್ಲರ ಜೊತೆಯಲ್ಲಿ ವಿತೌಟ್ ಯಾವುದೇ ಒಂದು ಪಕ್ಷಪಾತ ಇಲ್ಲ, ಅವ್ರಿಗೆ ಯಾರು ಕೋಪವಾಗಿ ಅಥವಾ ಕೆಟ್ಟದಾಗಿ ಮಾತಾಡಿರ್ತಾರೋ ಅವರೇ ಒಂದು ವಾರ ಬಿಟ್ಟು ಮನೆಗೆ ಬಂದರೆ ಅವ್ರನ್ನ ನಗ್ನಗ್ತಾ ಅವರು ರಿಸೀವ್ ಮಾಡೋರು. ಅದು ನಮಗೆ ಕೋಪ ಬರೋದು, ನೀವೇನಕ್ಕೆ ಅವ್ರನ್ನ ಮತ್ತೆ ರಿಸೀವ್ ಮಾಡ್ತಿದ್ರೆ, ಆ ಚೆಕ್ ಕಳಿಸಿ ಅಂತ. ಅವ್ರು ಕೋಪ ಬಂದಾಗ ಒಂದು ಫೈರ್ ಆಗೋರು, 5 ನಿಮಿಷ ಆದಮೇಲೆ ಅವರೇ ತಣ್ಣಗಾಗ್ತಿದ್ರು. ಅದು ಅವರ ಒಂದು ವ್ಯಕ್ತಿತ್ವ ಆಗಿತ್ತು. ಬಟ್ ಅದರಿಂದ ಅವ್ರಿಗೆ ಏನು ನೋವಾಯಿತು ಅನ್ನೋದು ಐ ಹ್ಯಾವ್ ಸೀನ್ ಲಾಸ್ಟಲ್ಲಿ. ಅವರು ಯಾವ ರೀತಿ ಕೊರಗಿದ್ರು, ಯಾವ ಕಾರಣಕ್ಕೆ ಅವ್ರಿಗೆ ನೋವಾಯ್ತು ನಾನು ನೋಡಿದ್ದೀನಿ. ಸೊ ಆ ಒಂದು ನೋವು ನನ್ನ ಹಲವಾರು ಒಂದು ಹೆಜ್ಜೆಗಳಿಗೆ ಒಂದು ಕಾರಣ ಇವತ್ತು. ಅದನ್ನು ನಾನು ಡೀಟೇಲ್ಡಾಗಿ ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ವಾಟ್ ಎವರ್ ಸ್ಟೆಪ್ಸ್ ಐ ಹ್ಯಾವ್ ಟೇಕನ್, ಆ ಒಂದು ನೋವು ಅವ್ರ ಜೊತೆಯಲ್ಲಿ ನಾನು ಅನುಭವಿಸಿದ್ದೀನಿ. ಯಾಕಂದರೆ ನಾನು ಆವತ್ತಿನ ಕಾಲಕ್ಕೆ ನಾನು ಪ್ರಪಂಚದಲ್ಲಿ ಏನು ಬೇಕಾದರೂ ತಡೀತಿದ್ದೆ. ಅಂಬರೀಷ್ ಕಣ್ಣಲ್ಲಿ ನೀರೇನಾದರೂ ಬಂದರೆ ಮಾತ್ರ ನನಗದು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವ್ರ ಕಣ್ಣಲ್ಲಿ ನೀರು ಬರಲ್ಲ ಯಾವತ್ತೂ. ಅದು ಏನೋ ಒಂದು ಟೈಮ್ ಬಂದಿತ್ತು, ಅದು ನನಗಿನ್ನೂ ಜ್ಞಾಪಕ ಇದೆ. ಸೊ ಆ ಒಂದು ವಿಷಯದಲ್ಲಿ ಮಾತ್ರ ನಾನು ಕಾಂಪ್ರಮೈಸ್ ಆಗಲ್ಲ. ಅವರಿಗೆ ಆದಂಥ ನೋವನ್ನು ನಾನು ಮರೆಯಲ್ಲ ಲೈಫಲ್ಲಿ.